ಸೊ ಹಾಗಾಗಿ ಇಲ್ಲಿ ನಮಗೆ ಕರ್ನಾಟಕ ಯುದ್ಧಗಳನ್ನು ಗಮನಿಸುವಂತಹ ಅವಶ್ಯಕತೆ ಈ ವರ್ಷಕ್ಕೆ ಸಂಬಂಧಪಟ್ಟಂತಿಲ್ಲ. ಜೊತೆಗೆ ಪ್ಲಾಸಿ ಕದನವನ್ನು ಕೂಡ ನಾವು ಕೇವಲ ಒಂದು ಜ್ಞಾನಕ್ಕಾಗಿ ಮಕ್ಕಳಿಗೆ ಸ್ವಲ್ಪ ಅದನ್ನು ಕನೆಕ್ಟ್ ಮಾಡೋದಕ್ಕಾಗಿ, ಹಿಂದಿನ ವಿಷಯ ಮತ್ತು ಮುಂದಿನ ವಿಷಯಗಳನ್ನು ಕನೆಕ್ಟ್ ಮಾಡೋದಕ್ಕಾಗಿ ಈ ಎರಡು ಅಂಶಗಳನ್ನಲ್ಲಿ ಮಕ್ಕಳಿಗೆ ಹೇಳಬೇಕಾಗತ್ತೆ. ಸೊ ಮುಂದುವರೆದು ನಾವು ಬಕ್ಸಾರ್ ಕದನದ ಬಗ್ಗೆ ನೋಡೋದಾದರೆ, ಸೊ ಬಕ್ಸಾರ್ ಕದನಗಳು ಈ ಇದರಲ್ಲಿ ಒಂದು ಅಂಕಕ್ಕೆ ಬರಬಹುದಾದಂಥ ಪ್ರಶ್ನೆ ಯಾವುದು ಅಂತಂದರೆ, ಇಲ್ಲಿ ಬಕ್ಸಾರ ಕದನ ಪ್ರಮುಖವಾಗಿ ನಾವು ನೋಡಬೇಕಾಗಿರೋದು ಇದರ ಕಾರಣಗಳನ್ನು ನಾವು ಮಕ್ಕಳಿಗೆ ತಿಳಿಸಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಬಕ್ಸಾರ ಕದನ ನಡೀತು ಅನ್ನೋದನ್ನು ತಿಳಿಸಬೇಕಾಗತ್ತೆ. ಎಷ್ಟರಲ್ಲಿ ಬಕ್ಸಾರ ಕದನ ನಡೀತು ಮತ್ತು ಅದು ಯಾರ್ಯಾರ ನಡುವೆ ನಡೀತು ಅನ್ನೋಂಥದ್ದು. ಸೊ ಬಕ್ಸಾರ್ ಕದನ ಬ್ರಿಟಿಷರು ಮತ್ತು ಮೀರ್ ಕಾಸಿಮನ ಸಂಯುಕ್ತ ಸೈನ್ಯದ ನಡುವೆ ನಡೀತದೆ. ಸೊ ಅದು ಬ್ರಿಟಿಷರು ಮತ್ತು ಮೀರ್ ಕಾಸಿಮನ ನಡುವೆ ನಡೆದಂಥದ್ದು. 1764 ಈ ಯುದ್ಧ ನಡೀತದೆ. ಸೊ ಇದನ್ನು ನಾವು ಒಂದು ಅಂಕಕ್ಕೆ ತೆಗೆದುಕೊಳ್ಳಬಹುದು. ಅದನ್ನು ಬಿಟ್ಟರೆ ಮುಂದುವರೆದು ನಾವು ನೋಡಬೇಕಾಗಿರುವಂಥ ಪ್ರಮುಖವಾದಂಥ ಅಂಶ ಯಾವುದಂದರೆ ದ್ವಿಸರ್ಕಾರ ಅಥವಾ ದ್ವಿಪ್ರಭುತ್ವ. ದ್ವಿಪ್ರಭುತ್ವ ಪದ್ಧತಿಯನ್ನು ಯಾರು ಜಾರಿಗೆ ತಂದರು ಅಂತ ಕೇಳಬಹುದು. ರಾಬರ್ಟ್ ಕ್ಲೈವ್ ಜಾರಿಗೆ ತರ್ತಾನೆ. ಎಷ್ಟರಲ್ಲಿ ಜಾರಿಗೆ ತಂದ ಅಂತ ಕೇಳಬಹುದು. 1765 ಆ ಒಂದು ದ್ವಿಸರ್ಕಾರವನ್ನು ಜಾರಿಗೆ ತರ್ತಾರೆ. ಎಲ್ಲಿ ಜಾರಿಗೆ ತಂದರು ಅಂತಂದರೆ ಬಂಗಾಳದಲ್ಲಿ ಈ ಪದ್ಧತಿಯನ್ನು ಜಾರಿಗೆ ತರಲಾಗುತ್ತೆ. ಸೊ ದ್ವಿಸರ್ಕಾರವನ್ನು ವ್ಯಾಖ್ಯಾನಿಸಿ ಅಥವಾ ಅರ್ಥೈಸಿ ಅಂತನ್ನುವಂಥ ಪ್ರಶ್ನೆ ಒಂದು ಅಂಕಕ್ಕೆ ಬರಬಹುದು. ಒಂದು ಅಂಕಕ್ಕೆ ವ್ಯಾಖ್ಯಾನಿಸಿ ಅನ್ನುವಂಥ ಪ್ರಶ್ನೆ ಬಂದಾಗ, ಭೂಕಂದಾಯ ವಸೂಲಿ ಮಾಡುವ ಅಧಿಕಾರ ಬ್ರಿಟಿಷರಿಗೂ, ನ್ಯಾಯ ತೀರ್ಮಾನ ಮತ್ತು ಆಡಳಿತಾತ್ಮಕ ವಿಚಾರಗಳು ನವಾಬನಿಗೂ ಸೇರಿದಂತಹ ವ್ಯವಸ್ಥೆಯನ್ನು ನಾವು ದ್ವಿಸರ್ಕಾರ ಅಥವಾ ದ್ವಿಪ್ರಭುತ್ವ ಪದ್ಧತಿ ಅಂಥೇಳಿ ಕರಿತೀವಿ ಅನ್ನುವಂಥದ್ದನ್ನು ನಾವಲ್ಲಿ ಮಕ್ಕಳಿಗೆ ತಿಳಿಸಬೇಕಾಗತ್ತೆ. ಸೊ ಹೀಗೆ ಒಟ್ಟು ಒಂದು ಅಂಕಕ್ಕೆ ಬರಬಹುದಾದಂಥ ಇಷ್ಟೆಲ್ಲ ಪ್ರಶ್ನೆಗಳನ್ನು ಇಲ್ಲಿ ಕೇಳಬಹುದು. ಸೊ ಇದರ ಜೊತೆಗೆ ಇನ್ನು 2 ಕೇಳಬಹುದಾದಂಥ ಪ್ರಶ್ನೆಗಳು ಯಾವುವು ಅಥವಾ 3 ಯಾವ ಪ್ರಶ್ನೆಗಳು ಈ ಪಾಠದಲ್ಲಿ ಬರಬಹುದು ಅನ್ನೋದನ್ನು ನೋಡೋದಾದರೆ, ಸೊ ಮೊದಲನೇದಾಗಿ ಆ ಭಾರತ ಮತ್ತು ಯುರೋಪಿನ ನಡುವೆ ವ್ಯಾಪಾರವು ಹೇಗೆ ನಡೆಯುತ್ತಿತ್ತು ವಿವರಿಸಿ ಅಂತ ಕೇಳ್ತಾನೆ. ಯಾವ ಮಾರ್ಗದ ಮೂಲಕ ಹೇಗೆ ವ್ಯಾಪಾರವನ್ನು ಮಾಡಲಾಗ್ತಾ ಇತ್ತು ಅನ್ನುವಂಥ ಅಂಶವನ್ನು ಆಧಾರವಾಗಿಟ್ಟುಕೊಂಡು ಪ್ರಶ್ನೆಯನ್ನು ಕೇಳಬಹುದು. ಅಥವಾ ಮೊದಲನೇ ಅಂಶ ಅಲ್ಲಿ, ಪ್ರಾಚೀನ ಕಾಲದಿಂದಲೂ ಭಾರತ ಮತ್ತು ಯುರೋಪಿನ ನಡುವೆ ವ್ಯಾಪಾರ ಸಂಪರ್ಕ ಇತ್ತು ಅನ್ನುವುದನ್ನು ಬರೀಬೇಕಾಗತ್ತೆ. ಜೊತೆಗೆ 2, ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಂಟಿನೋಪಲ್ಗೆ ತಲುಪಿಸ್ತಾ ಇದ್ರು. 3, ಅಲ್ಲಿಂದ ಇಟಲಿಯ ವರ್ತಕರು ಅವುಗಳನ್ನು ಯುರೋಪಿಗೆ ಸಾಗಿಸ್ತಾ ಇದ್ರು ಅನ್ನುವಂಥದ್ದು. ಜೊತೆಗೆ ಇಟಲಿಯ ವರ್ತಕರಿಗೆ ಈ ಒಂದು ವ್ಯಾಪಾರವು ಒಳ್ಳೆಯ ಲಾಭವನ್ನು ತಂದುಕೊಡ್ತಾ ಇತ್ತು. ಹೀಗೆ 4-5 ಅಂಶಗಳನ್ನು ನಾವಿಲ್ಲಿ ಬರೀಬೇಕಾಗತ್ತೆ. ಸೊ ಇದನ್ನು ಹೊರತುಪಡಿಸಿದರೆ ಆ 2 ಬರಬಹುದಾದಂಥ ಮತ್ತೊಂದು ಪ್ರಶ್ನೆ ಯಾವುದು ಅಂತಂದರೆ, ಕಾನ್ಸ್ಟಂಟಿನೋಪಲ್ ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರ ವಿಶ್ಲೇಷಿಸಿ ಅಥವಾ ವಿವರಿಸಿ ಹೇಗೆ ತಿಳಿಸಿ ಅಂಥೇಳಿ ಪ್ರಶ್ನೆಯನ್ನು ಕೇಳಬಹುದು. ಸೊ ಇಲ್ಲಿ ಕಾನ್ಸ್ಟಂಟಿನೋಪಲ್ ಹೇಗೆ ಒಂದು ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಗಿತ್ತು ಅನ್ನೋದನ್ನು ನಾವು ಹೇಳೋದಾದರೆ, ಮತ್ತು ಮೊದಲನೇ ಪ್ರಶ್ನೆಯಲ್ಲಿ ಬರುವಂತಹ ಕೆಲವೊಂದಿಷ್ಟು ಅಂಶಗಳು ಇಲ್ಲಿಯೂ ಕೂಡ ಬರ್ತವೆ. ಏಷ್ಯಾದ ವ್ಯಾಪಾರದ ಮೇಲೆ ಅರಬ್ ವರ್ತಕರು ಹಾಗೂ ಯುರೋಪಿನ ವ್ಯಾಪಾರದ ಮೇಲೆ ಇಟಲಿಯ ವರ್ತಕರು ಏಕಸ್ವಾಮ್ಯವನ್ನು ಹೊಂದಿದ್ದರು. ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಂಟಿನೋಪಲ್ಗೆ ತಲುಪಿಸ್ತಾ ಇದ್ರು. ಅಲ್ಲಿಂದ ಇಟಲಿಯ ವರ್ತಕರು ಅವುಗಳನ್ನು ಯುರೋಪಿಗೆ ಸಾಗಿಸ್ತಾ ಇದ್ರು. ಹೀಗೆ ಕಾನ್ಸ್ಟಂಟಿನೋಪಲ್ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲೆಂದು ಪರಿಗಣಿಸಲಾಯಿತು ಅನ್ನುವಂತಹ ಅಂಶಗಳನ್ನು ನಾವು ಪ್ರಮುಖವಾಗಿ ಅಲ್ಲಿ ಬರೀಬೇಕಾಗತ್ತೆ. ಜೊತೆಗೆ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ ಇಲ್ಲಿ ಬರಬಹುದಾದ ಯಾವುದು ಅಂದರೆ, ಭಾರತಕ್ಕೆ ಹೊಸ ಜಲಮಾರ್ಗ ಶೋಧನೆಗೆ ಕಾರಣವಾದ ಅಂಶಗಳನ್ನು ವಿವರಿಸಿ ಅಂಥೇಳಿ ಕೇಳಬಹುದು. ಸೊ ಇದನ್ನು 2 ಕೇಳಬಹುದು ಅಥವಾ 3 ಕೇಳಬಹುದಾಗಿದೆ. ಏಷ್ಯಾ ಮತ್ತು ಯುರೋಪ್ ನಡುವಿನ ವ್ಯಾಪಾರ ಕಾನ್ಸ್ಟಂಟಿನೋಪಲ್ ಮೂಲಕ ನಡೆಯುತ್ತಿತ್ತು. ಆಮೇಲೆ ನೆಕ್ಸ್ಟ್, 1453 ಅಟೋಮನ್ ಟರ್ಕರಿಂದ ಕಾನ್ಸ್ಟಂಟಿನೋಪಲ್ ವಶಪಡಿಸಿಕೊಳ್ಳಲ್ಪಟ್ಟಿತು. ನೆಕ್ಸ್ಟ್, 3, ಟರ್ಕರಿಂದ ಈ ಮಾರ್ಗದ ವ್ಯಾಪಾರದ ಮೇಲೆ ತೀವ್ರ ತೆರಿಗೆ ವಿಧಿಸತೊಡಗಿದ್ರು. ಅಥವಾ ಟರ್ಕರು ಈ ವ್ಯಾಪಾರದ ಮಾರ್ಗದ ಮೂಲಕ ಸಾಗುತ್ತಾ ಇದ್ದಂಥ ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ವಿಧಿಸ್ತಾ ಇದ್ರು. ಇದರಿಂದ ಈ ಮಾರ್ಗದ ವ್ಯಾಪಾರವು ವ್ಯಾಪಾರಿಗಳಿಗೆ ಲಾಭದಾಯಕ ಅನಿಸಲಿಲ್ಲ ಅನ್ನುವಂಥದ್ದು. ಅದಾದ ನಂತರ ಇಟಲಿ ವರ್ತಕರು ಏಕಸ್ವಾಮ್ಯ ಮುರಿಯಲು ಸ್ಪೇನ್ ಮತ್ತು ಪೋರ್ಚುಗಲ್ಗಳು ಸಾಹಸಿ ನಾವಿಕರಿಗೆ ಬೆಂಬಲವನ್ನು ನೀಡಿದವು. ಕೊನೆಯದಾಗಿ ಹೊಸ ವೈಜ್ಞಾನಿಕ ಆವಿಷ್ಕಾರಗಳು, ಉದಾಹರಣೆಗೆ ದಿಕ್ಸೂಚಿ, ಆಸ್ಟ್ರೋಲೋಗ್ ಮತ್ತು ಸಿಡಿಮದ್ದು.
ಇವುಗಳನ್ನು ನಾವು ಉತ್ತರಗಳಾಗಿ ಸುಮಾರು 6 ಅಂಶಗಳು ಅಲ್ಲಿ ನಮಗೆ ಸಿಗ್ತವೆ. ಅವುಗಳನ್ನು ನಾವು ಬರಿಬೇಕಾಗುತ್ತೆ. ಪ್ರಶ್ನೆಯನ್ನು ಮತ್ತೊಂದು ಸಾರಿ ರಿಪೀಟ್ ಮಾಡ್ತಾ ಇದ್ದೇನೆ. ಭಾರತಕ್ಕೆ ಹೊಸ ಜಲಮಾರ್ಗ ಶೋಧನೆಗೆ ಕಾರಣವಾದ ಅಂಶಗಳನ್ನು ವಿವರಿಸಿ ಅಂತೇಳಿ ಈ ಪ್ರಶ್ನೆಯನ್ನು ಕೇಳಬಹುದಾಗಿದೆ. ಸೊ ಇದನ್ನ 2 ಅಂಕಕ್ಕೂ ಕೇಳಬಹುದು, ಇಲ್ಲ ಅಂತಂದ್ರೆ 3 ಅಂಕಕ್ಕೂ ಕೂಡ ಈ ಪ್ರಶ್ನೆಯನ್ನ ಕೇಳಬಹುದಾಗಿದೆ. ಇನ್ನು ಇದನ್ನು ಹೊರತುಪಡಿಸಿದರೆ ಮತ್ತೊಂದು 2 ಅಂಕಕ್ಕೆ ಬರಬಹುದಾದಂತಹ ಪ್ರಶ್ನೆ ಯಾವುದು ಅಂತಂದ್ರೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಅಲ್ಫಾನ್ಸೋ ಡಿ ಅಲ್ಬುಕರ್ಕ ಈ ಹೇಳಿಕೆಯನ್ನ ಹೇಗೆ ಸಮರ್ಥಿಸುತ್ತೀರಿ ಅಥವಾ ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತೇಳಿ ಪ್ರಶ್ನೆ ಬರಬಹುದು. ಸೊ ಅದರಲ್ಲಿ ನಾವು ನೋಡೋದಾದ್ರೆ, ಅಲ್ಫಾನ್ಸೋ ಡಿ ಅಲ್ಬುಕರ್ಕ ಪೋರ್ಚುಗೀಸರ ವೈಸರಾಯ್, ಬಿಜಾಪುರದ ಸುಲ್ತಾನನಿಂದ ಸಾಮಾನ್ಯ ಶಕ 1510ರಲ್ಲಿ ಈತ ಗೋವಾವನ್ನು ವಶಪಡಿಸಿಕೊಂಡ, ಗೋವಾವನ್ನು ಆಡಳಿತ ಕೇಂದ್ರವನ್ನಾಗಿ ಪರಿವರ್ತಿಸಿದ, 1 ಶತಮಾನ ಕಾಲ ಭಾರತದ ಮೇಲೆ ಪೋರ್ಚುಗೀಸರು ಪ್ರಶ್ನಾತೀತ ಏಕಸ್ವಾಮ್ಯ ಹೊಂದಲು ಇದು ಸಹಾಯಕವಾಯಿತು. ಹೀಗೆ 4-5 ಅಂಶಗಳು ಇಲ್ಲಿ ಉತ್ತರವಾಗಿ ಬರೆಯುವುದಕ್ಕೆ ಸಾಧ್ಯ ಇದೆ. ಇವುಗಳನ್ನು ನಾವು ಉತ್ತರಗಳಾಗಿ ಬರೀಬಹುದು. ಇದರ ಜೊತೆಗೆ ಬಕ್ಸಾರ್ ಕದನದ ಕಾರಣಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆಯೂ ಕೂಡ 2 ಅಂಕಕ್ಕೆ ಬರಬಹುದು. ಸೊ ನೇರವಾದಂತಹ ಪ್ರಶ್ನೆ, ನೇರವಾಗಿ ಉತ್ತರವನ್ನು ಇಲ್ಲಿ ಬರೀಬಹುದಾಗಿದೆ. ಮೀರ್ ಕಾಸಿಂ ಬಂಗಾಳದಲ್ಲಿ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತ ಎಂದು ಘೋಷಿಸಿದ, ಇದು ಮೊದಲನೇ ಅಂಶ. 2ನೇದಾಗಿ, ಇದರಿಂದ ಭಾರತೀಯ ವ್ಯಾಪಾರಿಗಳು ಬ್ರಿಟಿಷರೊಂದಿಗೆ ನೇರ ಪೈಪೋಟಿಗೆ ಇಳಿದರು. 3ನೇದಾಗಿ, ಬ್ರಿಟಿಷರ ವ್ಯಾಪಾರಕ್ಕೆ ಇದರಿಂದ ನಷ್ಟ ಆಯಿತು. 4ನೇದಾಗಿ, ಮೀರ್ ಕಾಸಿಮನನ್ನು ಪದಚ್ಯುತಗೊಳಿಸಲಾಯಿತು. ಸೊ ಆತ ದಸ್ತಕ ಪದ್ಧತಿಯನ್ನು ರದ್ದುಗೊಳಿಸ್ತಾನೆ. ದಸ್ತಕ ಪದ್ಧತಿಯನ್ನು ರದ್ದುಗೊಳಿಸಿ ಎಲ್ಲ ವ್ಯಾಪಾರಕ್ಕೂ ಕೂಡ ಸುಂಕ ಮುಕ್ತವಾದಂಥ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಇದರಿಂದಾಗಿ ಭಾರತೀಯ ವ್ಯಾಪಾರಿಗಳು ಬ್ರಿಟಿಷರ ವ್ಯಾಪಾರಿಗಳೊಂದಿಗೆ ನೇರ ಸ್ಪರ್ಧೆಗಿಳಿತಾರೆ. ಹಾಗಾಗಿ ಬ್ರಿಟಿಷರಿಗೆ ಇಲ್ಲಿ ವ್ಯಾಪಾರದಲ್ಲಿ ನಷ್ಟ ಆಗತ್ತೆ. ನಷ್ಟ ಆದದ್ದನ್ನೇ ಒಂದು ಕಾರಣವಾಗಿಟ್ಟುಕೊಂಡು ಬ್ರಿಟಿಷರು ಮೀರ್ ಕಾಸಿಮನನ್ನು ಅಧಿಕಾರದಿಂದ ಪದಚ್ಯುತಗೊಳಿಸ್ತಾರೆ. ಈ 4-5 ಅಂಶಗಳು ಇವು ಬಕ್ಸಾರ್ ಕದನದ ಕಾರಣಗಳಾಗ್ತವೆ. ಸೊ ಮುಂದುವರೆದು ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸ್ರಿ ಅಂತೇಳಿ ಪ್ರಶ್ನೆ ಬರಬಹುದು. ಅಥವಾ ಬಕ್ಸಾರ್ ಕದನ ಬ್ರಿಟಿಷರಿಗೆ ಆರ್ಥಿಕ ಲಾಭ ನೀಡಿತು, ಬಕ್ಸಾರ್ ಕದನವು ಬ್ರಿಟಿಷರಿಗೆ ಆರ್ಥಿಕ ಲಾಭ ನೀಡಿತು, ಈ ಹೇಳಿಕೆಯನ್ನ ಸಮರ್ಥಿಸಿರಿ ಅನ್ನುವಂತಹ ಪ್ರಶ್ನೆಯಲ್ಲಿ ಬರಬಹುದಾಗಿದೆ. ಇದನ್ನ 2 ಅಂಕಕ್ಕೂ ಕೇಳಬಹುದು, ಇಲ್ಲಾಂದ್ರೆ 3 ಅಂಕಕ್ಕೂ ಕೂಡ ಕೇಳಬಹುದು. ಬರೀ ಪರಿಣಾಮಗಳನ್ನ ಕೇಳಿದ್ರೆ 2 ಅಂಕಕ್ಕೆ ಕೇಳಬಹುದು. ಸೊ ಆರ್ಥಿಕವಾಗಿ ಹೇಗೆ ಬ್ರಿಟಿಷರಿಗೆ ಲಾಭ ಆಯಿತು ಅನ್ನುವಂಥ ಪ್ರಶ್ನೆಯನ್ನು 3 ಅಂಕಕ್ಕೆ ಕೇಳಬಹುದು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಅಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದ್ರೆ, ಮೊದಲನೇದಾಗಿ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲೆ ದಿವಾನಿ ಹಕ್ಕು ಲಭಿಸಿತ್ತು. 2ನೇದಾಗಿ, ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿ ಪಡೆದು ಬಂಗಾಳದ ಮೇಲಿನ ತನ್ನೆಲ್ಲ ಹಕ್ಕುಗಳನ್ನು ಬಿಟ್ಟುಕೊಟ್ಟ. ನೆಕ್ಸ್ಟ್ 3ನೇದಾಗಿ, ಶುಜಾ ಉದ್ದೌಲಾ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನು ನೀಡಿದ ಅನ್ನುವಂಥದ್ದು. ಆಮೇಲೆ ಮುಂದುವರೆದು, ಮೀರ್ ಜಾಫರ್ ಮರಣಿಸಿದ್ದರಿಂದ ಆತನ ಮಗನಿಗೆ ವಿಶ್ರಾಂತಿ ವೇತನವನ್ನು ನೀಡಲಾಯಿತು. ನೆಕ್ಸ್ಟ್ 5ನೇದಾಗಿ, ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾದ ನಿಜವಾದ ಒಡೆಯರಾದರು. ಅಂತಿಮವಾಗಿ 9ನೇದಾಗಿ, ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ದ್ವಿಸರ್ಕಾರವನ್ನು ಜಾರಿಗೆ ತಂದ ಅನ್ನುವಂಥದ್ದು. ಈ 5-6 ಅಂಶಗಳನ್ನು ನಾವಲ್ಲಿ ಉತ್ತರವಾಗಿ ಬರಿಬಹುದಾಗಿದೆ. ಸೊ ಬಕ್ಸಾರ್ ಕದನದ ಪರಿಣಾಮಗಳು ಅಂತ ಕೇಳಬಹುದು, ಅಥವಾ ಬಕ್ಸಾರ್ ಕದನವು ಬ್ರಿಟಿಷರಿಗೆ ಆರ್ಥಿಕವಾಗಿ ಲಾಭವನ್ನು ತಂದುಕೊಟ್ಟಿತು, ಈ ಹೇಳಿಕೆಯನ್ನು ನೀವು ಹೇಗೆ ಸಮರ್ಥಿಸ್ತೀರಿ ಅಥವಾ ಸಮರ್ಥಿಸಿರಿ ಅಥವಾ ಚರ್ಚಿಸಿರಿ ಅನ್ನುವಂಥ ಪ್ರಶ್ನೆಯನ್ನು ನಿಮಗೆ ಕೊಡಬಹುದು. ಹಾಗಾಗಿ ಈ ಎಲ್ಲ ಅಂಶಗಳನ್ನು ನಾವಲ್ಲಿ ಬರಿಬೇಕಾಗತ್ತೆ. ಇದರ ಜೊತೆಗೆ 2 ಅಂಕಕ್ಕೆ ಬರಬಹುದಾದ ಅತಿ ಮಹತ್ವದ ಮತ್ತೊಂದು ಪ್ರಶ್ನೆ ಇಲ್ಲಿ ಯಾವುದು ಅಂತಂದ್ರೆ, ದ್ವಿಪ್ರಭುತ್ವ ಪದ್ಧತಿಯನ್ನು ವಿವರಿಸಿ ಅಂತ ಕೇಳ್ತಾರೆ. ದ್ವಿಪ್ರಭುತ್ವ ಪದ್ಧತಿಯನ್ನು ವಿವರಿಸಿ ಅಂತ ಕೇಳ್ತಾರೆ, ಅಥವಾ ದ್ವಿಸರ್ಕಾರ ಪದ್ಧತಿಯನ್ನ ವಿವರಿಸಿ ಅಂತ ಕೇಳ್ತಾರೆ, ಅಥವಾ ದ್ವಿಸರ್ಕಾರ ಪದ್ಧತಿಯನ್ನು ಕುರಿತು ಟಿಪ್ಪಣಿಯನ್ನು ಬರೆಯಿರಿ ಅಂತ ಕೇಳ್ತಾರೆ. ಪ್ರಶ್ನೆ ಯಾವ ರೀತಿಯಾಗಿ ಬೇಕಾದರೂ ಬರಬಹುದು. ದ್ವಿಪ್ರಭುತ್ವಕ್ಕೆ ಸಂಬಂಧಪಟ್ಟಂತೆ 2 ಅಂಕದ ಪ್ರಶ್ನೆಗಳು ಬಂದರೆ ಆಗ ಈ ರೀತಿಯಾದಂಥ ಉತ್ತರವನ್ನು ಬರೀಬೇಕಾಗತ್ತೆ. ದ್ವಿಪ್ರಭುತ್ವವನ್ನು ಅಥವಾ ದ್ವಿಸರ್ಕಾರ ಪದ್ಧತಿಯನ್ನು ರಾಬರ್ಟ್ ಕ್ಲೈವ್ ಜಾರಿಗೆ ತಂದ, ಇದನ್ನ ಬಂಗಾಳದಲ್ಲಿ ಜಾರಿಗೆ ತರಲಾಯಿತು. ಸೊ ಇದನ್ನ 1765ರಲ್ಲಿ ಜಾರಿಗೆ ತರಲಾಯಿತು. ಈ ಪದ್ಧತಿಯಂತೆ ಅಥವಾ ಈ ಒಂದು ವ್ಯವಸ್ಥೆಯಂತೆ ಬ್ರಿಟಿಷರು ಕಂದಾಯ ವಸೂಲಿ, ಭೂಕಂದಾಯ ವಸೂಲಿ ಮಾಡುವ ಅಧಿಕಾರ ಹೊಂದಿದರು. ಬಂಗಾಳದ ನವಾಬ ಆಡಳಿತ, ನ್ಯಾಯ ತೀರ್ಮಾನದಂತಹ ಆಡಳಿತಾತ್ಮಕ ಕಾರ್ಯಗಳನ್ನು ಮಾಡಬೇಕಾಗಿತ್ತು. ಸೊ ದ್ವಿಸರ್ಕಾರ ಪದ್ಧತಿಯನ್ನು 1 ಅಂಕಕ್ಕೂ ಕೇಳಬಹುದು,
ಎರಡು ಅಂಕಕ್ಕೂ ಕೇಳಬಹುದಾಗಿರುವುದರಿಂದ ಬಹಳ ಮಹತ್ವಪೂರ್ಣವಾದಂತಹ ಒಂದು ಅಂಶ ಅಂತ ಹೇಳಿ ಇಲ್ಲಿ ನಾನು ಪರಿಗಣಿಸ್ತೇನೆ. ಸೊ ಹೀಗೆ ಮೊದಲನೇ ಅಧ್ಯಾಯ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅನ್ನುವಂತಹದ್ದು. ಈ ಒಂದು ಪಾಠದ ಮೇಲೆ ಹಲವಾರು ರೀತಿಯ ಪ್ರಶ್ನೆಗಳನ್ನ, ವೈವಿಧ್ಯಮಯವಾದಂತಹ ಪ್ರಶ್ನೆಗಳನ್ನ ಕೇಳಬಹುದಾಗಿದೆ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ನಾವು ಬಹಳ ಆಸಕ್ತಿಯಿಂದ ಈ ಒಂದು ಪಾಠವನ್ನ ಓದಬೇಕಾಗತ್ತೆ. ಒಂದಂಕಕ್ಕೆ, ಎರಡಂಕಕ್ಕೆ, ಮೂರಂಕಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅಂಶಗಳು, ವಿಚಾರಗಳು ಇಲ್ಲಿ ಇದ್ದಾವೆ. ಹಾಗಾಗಿ ಆ ಎಲ್ಲ ಅಂಶಗಳನ್ನ ನಾವು ಸರಿಯಾಗಿ ಓದಿದ್ದಾದ್ರೆ ಖಂಡಿತವಾಗಿಯೂ ಕೂಡ ಈ ಪಾಠದಲ್ಲಿ ಬರುವಂತಹ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರಗಳನ್ನ ಬರಿಬಹುದಾಗಿದೆ. ಸೊ ಇದು ಒಂದನೇ ಪಾಠಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆಗೆ ಈಗ ಚರ್ಚಿಸಿದ್ದೀನಿ. ಹಾಗೇನೆ ಮುಂದುವರೆದು ನಾವು ಎರಡನೇ ಅಧ್ಯಾಯಕ್ಕೆ ಹೋಗೋದಾದ್ರೆ, ಇತಿಹಾಸ ವಿಭಾಗದ ಎರಡನೇ ಅಧ್ಯಾಯಕ್ಕೆ ಹೋಗೋದಾದ್ರೆ ಅಲ್ಲಿ ಒಂದು ಅಂಕಕ್ಕೆ ಬರಬಹುದಾದಂತಹ ಪ್ರಶ್ನೆಗಳು ಇದ್ದಾವೆ, ಅಲ್ಲಿಯೂ ಕೂಡ ಇದ್ದಾವೆ. ಒಂದು ಅಂಕಕ್ಕೆ ಬರಬಹುದಾದ ಪ್ರಶ್ನೆಗಳು, ಎರಡು ಅಂಕ, ಮೂರು ಅಂಕದ ಪ್ರಶ್ನೆಗಳನ್ನು ಕೂಡ ಅಲ್ಲಿ ಕೇಳಬಹುದಾಗಿದೆ. ಹಾಗಾಗಿ ಅದು ಕೂಡ ಮಹತ್ವಪೂರ್ಣವಾದಂತಹ ಒಂದು ಅಧ್ಯಾಯ ಅಂತಾನೆ ನಾವಿಲ್ಲಿ ಪರಿಗಣಿಸಬೇಕಾಗತ್ತೆ. ಒಂದು ಅಂಕಕ್ಕೆ ಬರಬಹುದಾದಂತಹ ಪ್ರಶ್ನೆಗಳನ್ನ ನಾವು ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ, ಎರಡನೇ ಶಾ ಆಲಂ ಮರಾಠರಿಗೆ ಯಾವ ಪ್ರದೇಶಗಳನ್ನ ಬಿಟ್ಟುಕೊಟ್ಟ ಅನ್ನುವಂಥದ್ದು. ಸೊ ಎರಡು ಪ್ರದೇಶಗಳನ್ನ ಆತ ಬಿಟ್ಟುಕೊಡ್ತಾನೆ, ಒಂದು ಕೋರಾ ಮತ್ತೊಂದು ಅಲಹಾಬಾದ್. ಈ ಎರಡು ಪ್ರದೇಶಗಳನ್ನ ಆತ ಮರಾಠರಿಗೆ ಬಿಟ್ಟುಕೊಡ್ತಾನೆ, ಇದು ಒಂದು. ಎರಡನೇದಾಗಿ, ಯಾರ ಮರಣದ ನಂತರದಲ್ಲಿ ಪೇಶ್ವೆ ಹುದ್ದೆಗಾಗಿ ಮರಾಠರಲ್ಲಿ ಪೈಪೋಟಿ ಪ್ರಾರಂಭವಾಯಿತು ಅನ್ನುವಂಥದ್ದು. ಸೊ ಪೇಶ್ವೆ ಮಾಧವರಾವನ ಮರಣದ ನಂತರದಲ್ಲಿ ಮರಾಠರಲ್ಲಿ ಪೇಶ್ವೆ ಹುದ್ದೆಗಾಗಿ ಪೈಪೋಟಿ ಪ್ರಾರಂಭ ಆಗತ್ತೆ. ಸೊ ಇದು ಒಂದು ಅಂಕಕ್ಕೆ ಕೇಳಬಹುದಾದ ಪ್ರಶ್ನೆ. ಇದಾದ ನಂತರದಲ್ಲಿ ಮೊದಲ ಆಂಗ್ಲೋ ಮರಾಠ ಯುದ್ಧ ನಡೆದ ವರ್ಷವನ್ನ ಕೇಳಬಹುದು, ಅಥವಾ ಅವಧಿ ಅಂತ ಹೇಳ್ತೀವಿ ನಾವು. 1775 1782 ಇದು ಮೊದಲ ಆಂಗ್ಲೋ ಮರಾಠ ಯುದ್ಧ ನಡೆದಂತಹ ಒಂದು ಅವಧಿ. ಸೊ ಇದನ್ನ ಅಲ್ಲಿ ಕೇಳಬಹುದು. ಅದರ ಜೊತೆಗೆ ಮೊದಲ ಆಂಗ್ಲೋ ಮರಾಠ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು ಅಂತ ಕೇಳಬಹುದು. ಸಾಲ್ಭಾಯಿ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ಳುತ್ತೆ. ಸೊ ಅದನ್ನ ಅಲ್ಲಿ ನೀವು ಬರಿಬೇಕಾಗತ್ತೆ. ಹಾಗೇನೆ ಈ ಬಾರಿ ನಿಮಗೆ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಈ ಎರಡೂ ಅಂಶಗಳು ಕೂಡ ಮೌಲ್ಯಮಾಪನಕ್ಕೆ ಪರಿಗಣನೆ ಇಲ್ಲದೇ ಇರುವುದರಿಂದ ಅವುಗಳನ್ನು ನೋಡದೆ ಇರುವುದು ಸಾಧ್ಯ ಇದೆ, ನಡೆಯುತ್ತೆ. ಆಮೇಲೆ ಪ್ರಮುಖವಾಗಿ ಕೇಳಬಹುದಾದ ಮತ್ತೊಂದು ಒಂದು ಅಂಕದ ಪ್ರಶ್ನೆ ಯಾವುದು ಅಂತಂದ್ರೆ, ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣ ಏನು, ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣ ಏನು ಅನ್ನುವಂತಹ ಪ್ರಶ್ನೆಯನ್ನ ಕೇಳಬಹುದು. ಸೊ ಮರಾಠ ಮನೆತನಗಳ ನಾಯಕರ ನಡುವಿನ ಆಂತರಿಕ ಸಂಘರ್ಷ ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಆಗತ್ತೆ. ಯಾಕಂದ್ರೆ ಪ್ರಾರಂಭಿಕ ಅಂಶಗಳು ಅಲ್ಲಿ ಪ್ರಭಾವವನ್ನ ಬೀರ್ತವೆ, ಹಾಗಾಗಿ ಇದನ್ನ ನಾವು ಹೇಳಬಹುದು. ಹಾಗೇನೆ ಇನ್ನೊಂದು ಪ್ರಮುಖವಾದಂತ ಅಂಶ, ಬ್ರಿಟಿಷರೊಂದಿಗೆ ಸಹಾಯಕ ಸೈನ್ಯ ಪದ್ಧತಿಗೆ ಹಾಕಿದ ಮರಾಠರ ನಾಯಕ ಯಾರು ಅಂತ ಕೇಳಬಹುದು. ಸೊ ಪೇಶ್ವೆ ಅಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಪಿಕೊಳ್ತಾನೆ, ಇದನ್ನ ಅಲ್ಲಿ ತಾವು ಬರಿಬೇಕಾಗತ್ತೆ. ಆಮೇಲೆ ಈ ಯುದ್ಧದ ಕಾಲ ಅಂದ್ರೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆದ ಕಾಲವನ್ನ ತಿಳಿಸ್ರಿ ಅಂತೇಳಿ ಕೇಳಬಹುದು. 1803 to 1805 ಇಲ್ಲಿ ಯುದ್ಧ ನಡೆಯುತ್ತೆ, ಅದನ್ನ ಕೇಳಬಹುದು. ಆಮೇಲೆ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಯುದ್ಧದ ಕಾಲವನ್ನ ಕೇಳಬಹುದು, 1817 to 1818 ಈ ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೀತದೆ. ಸೊ ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಒಂದು ಅಂಕಕ್ಕೆ ಕೇಳಬಹುದು. ಇನ್ನು ಮುಂದುವರೆದು ನಾವು ಆಂಗ್ಲೋ ಸಿಖ್ ಕದನಗಳ ಬಗ್ಗೆ ನೋಡೋದಾದ್ರೆ, ಸಿಖ್ಖರ ಪ್ರಸಿದ್ಧ ದೊರೆ ಯಾರು ಅಂತ ಕೇಳಬಹುದು, ರಣಜಿತ್ ಸಿಂಗ್. ಆ ಸಿಖ್ಖರ ಪ್ರಸಿದ್ಧ ದೊರೆಯಾದ ರಣಜಿತ್ ಸಿಂಗ್ ಎಷ್ಟರಲ್ಲಿ ಮರಣ ಹೊಂದಿದ ಅಂತ ಕೇಳಿದಾಗ 1839 ಆತ ಮರಣ ಹೊಂತಾನೆ. ಮುಂದೆ 1809 ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ಆದ ಒಪ್ಪಂದ ಯಾವುದು ಅನ್ನುವಂತಹ ಪ್ರಶ್ನೆಯನ್ನು ಕೇಳಬಹುದು, ಅಥವಾ ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ಆದ ಒಪ್ಪಂದ ಯಾವುದು ಅಂತ ಕೇಳಬಹುದು. ನೇರವಾಗಿ ಇಸ್ವಿಯನ್ನ ಕೊಡದಿನ ಪ್ರಶ್ನೆಯನ್ನ ಕೇಳಬಹುದು. ನಿರಂತರ ಮೈತ್ರಿ ಒಪ್ಪಂದ ಅಂತ ಹೇಳ್ತೀವಿ ಅದನ್ನ. ಸೊ ನಿರಂತರ ಮೈತ್ರಿ ಒಪ್ಪಂದವು ಎಷ್ಟರಲ್ಲಿ ಏರ್ಪಟ್ಟಿತ್ತು ಅಂತ ಕೇಳಬಹುದು, 1809 ಸಿಖ್ಖರು ಮತ್ತು ಬ್ರಿಟಿಷರ ನಡುವೆ ಏರ್ಪಡುತ್ತದೆ, ಅದನ್ನ ಅಲ್ಲಿ ಬರಿಬೇಕಾಗತ್ತೆ. ಸೊ ಇವೆಲ್ಲ ಒಂದು ಅಂಕಕ್ಕೆ ಕೇಳಬಹುದಾದ ಪ್ರಶ್ನೆಗಳು. ಜೊತೆಗೆ 1846 ಬ್ರಿಟಿಷರು ಮತ್ತು ಸಿಖ್ಖರು ಯಾವ ಒಪ್ಪಂದಕ್ಕೆ ಸಹಿ ಹಾಕಿದರು ಅಂತ ಕೇಳಬಹುದು, ಲಾಹೋರ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ನಂತರದಲ್ಲಿ ಬ್ರಿಟಿಷರ ವಿರುದ್ಧವಾಗಿ
ಲಾಹೋರ್ದಲ್ಲಿ ದಂಗೆ ಎದ್ದವರು ಯಾರು ಅನ್ನುವಂಥದ್ದು ಚಟ್ಟಾರಿ ಸಿಂಗ್ ಅಟ್ಟಾರಿವಾಲ ಅವರು ಲಾಹೋರ್ದಲ್ಲಿ ದಂಗೆ ಎದ್ರೆ ಮೂಲ್ ರಾಜ್ ಅನ್ನುವಂಥವ್ರು ಮುಲ್ತಾನ್ನಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಆಡ್ತಾರೆ. ಸೊ ಇವೆಲ್ಲ ಅಂಶಗಳು ಒಂದು ಅಂಕಕ್ಕೆ ಬರಬಹುದಾದ ಪ್ರಶ್ನೆಗಳಾಗಿದ್ದಾವೆ. ಸೊ ಹೀಗೆ ಒಂದು ಅಂಕಕ್ಕೆ ಬರಬಹುದಾದ ಹಲವಾರು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡಬಹುದು. ಅದರ ಜೊತೆಗೆ ಇನ್ನು ಎರಡು ಅಂಕಕ್ಕೆ ಮೂರು ಅಂಕಕ್ಕೆ ಯಾವ್ಯಾವ ಪ್ರಶ್ನೆಗಳು ಬರಬಹುದು ಅನ್ನುವುದನ್ನು ನೋಡೋದಾದರೆ, ಮೊದಲ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ ಅಂತ ಕೇಳಬಹುದು. ಮೊದಲ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿ ಅಂತ ಮೂರು ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳಬಹುದು, ಅಥವಾ ಮೊದಲ ಆಂಗ್ಲೋ ಮರಾಠ ಯುದ್ಧದ ಕಾರಣಗಳನ್ನು ತಿಳಿಸ್ರಿ ಅಂತೇಳಿ ಪ್ರಶ್ನೆಯನ್ನು ಕೇಳಬಹುದಾಗಿದೆ. ಬಕ್ಸರ್ ಕದನದಲ್ಲಿ ಸೋತಿದ್ದಂತಹ ಎರಡನೇ ಶಾ ಆಲಂನನ್ನ ಮರಾಠರು ದೆಹಲಿ ಸಿಂಹಾಸನದ ಮೇಲೆ ಕೂರಿಸಿದರು. ಅದಕ್ಕಾಗಿ ಬ್ರಿಟಿಷರಿಗೆ ನೀಡಿದ್ದ ಕೋರಾ ಮತ್ತು ಅಲಹಾಬಾದ್ಗಳನ್ನ ಆತ ಮರಾಠರಿಗೆ ನೀಡಿದ. ಇದೇ ಸಮಯದಲ್ಲಿ ಮರಾಠರ ಪೇಶ್ವೆ ಮಾಧವರಾವ್ ಮರಣ ಹೊಂದಿದ. ಪೇಶ್ವೆಯಾಗಿ ನಾರಾಯಣ ರಾವ್ನನ್ನ ನೇಮಿಸಲಾಗತ್ತೆ. ರಘೋಬನಿಂದ ನಾರಾಯಣ ರಾವ್ನ ಕೊಲೆಯಾಗತ್ತೆ. ಇವೆಲ್ಲ ಪಾಯಿಂಟ್ಸ್ ವೈಸ್ ಬರ್ತಾ ಹೋಗಬೇಕಾಗತ್ತೆ. ನಾರಾಯಣ ರಾವ್ನ ಎರಡನೇ ಮಗನಾದಂಥ ಎರಡನೇ ಮಾಧವರಾವರಿಗೆ ಪೇಶ್ವೆ ಪಟ್ಟವನ್ನ ಕಟ್ಟಲಾಯಿತು ಅನ್ನುವಂಥದ್ದು. ಹಾಗೇನೆ ರಘೋಬ ಬ್ರಿಟಿಷರ ಬೆಂಬಲವನ್ನ ಕೋರಿದ. 1775ರಲ್ಲಿ ಬ್ರಿಟಿಷರು ಮತ್ತು ಮರಾಠರ ನಡುವೆ ಯುದ್ಧ ಪ್ರಾರಂಭವಾಗತ್ತೆ. ಅಂತಿಮ ಜಯ ಬ್ರಿಟಿಷರಿಗೆ. ಸಾಲ್ಭಾಯ್ ಒಪ್ಪಂದದೊಂದಿಗೆ ಯುದ್ಧ ಕೊನೆಯಾಯಿತು. ಈ ಎಲ್ಲ ಅಂಶಗಳನ್ನ ಅಲ್ಲಿ ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿದೆ ಎಂದು ಬರೀಬಹುದು. ಕಾರಣಗಳನ್ನು ತಿಳಿಸಿದೆ ಅಂದಾಗ ಕೇವಲ ಕಾರಣಗಳನ್ನು ಮಾತ್ರ ಅಲ್ಲಿ ಬರೀಬೇಕಾಗತ್ತೆ. ಸೊ ಇದಿಷ್ಟು ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಸಂಬಂಧಪಟ್ಟಂತೆ ನಾವು ಬರೆಯಬಹುದಾದಂತಹ ವಿಚಾರಗಳು. ಸೊ ಮುಂದುವರೆದು ಎರಡನೇದಾಗಿ, ಬೆಸ್ಸಿನ್ ಒಪ್ಪಂದವು ಮರಾಠರ ನಡುವಿನ ಆಂತರಿಕ ಕಲಹವನ್ನು ಕೊನೆಗಾಣಿಸಿತು ಹೇಗೆ ಅನ್ನುವಂಥ ಪ್ರಶ್ನೆ ಬರಬಹುದು, ಅಥವಾ ಅದನ್ನು ಎರಡನೇ ಆಂಗ್ಲೋ ಮರಾಠ ಯುದ್ಧದ ನಡೆಯನ್ನು ವಿವರಿಸಿರಿ ಅಂತೇಳಿ ಕೇಳಬಹುದು. ಸೊ ಇಲ್ಲಿ ಬೆಸ್ಸಿನ್ ಒಪ್ಪಂದ ಬೆಸ್ಸಿನ್ ಒಪ್ಪಂದ ಮರಾಠರ ನಡುವಿನ ಆಂತರಿಕ ಕಲಹವನ್ನ ಕೊನೆಗಾಣಿಸಿತು ಹೇಗೆ ಅಂದಾಗ ಇದು ಒಂದು ರೀತಿ ಅಪ್ಲೈಡ್ ಆಗಿರುವಂತಹ ಪ್ರಶ್ನೆಯಾಗಿ ನಮಗೆ ಕಂಡು ಬರುತ್ತೆ. ಹಾಗಾಗಿ ಏನು ಬರಬಹುದು ಉತ್ತರಗಳು ಅಲ್ಲಿ ಅಂತಂದ್ರೆ, ನೋಡಿ, ಈ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಮುಖ್ಯ ಕಾರಣ ಮರಾಠರ ನಾಯಕರ ನಡುವಿನ ಆಂತರಿಕ ಕಚ್ಚಾಟ ಅಥವಾ ಕಲಹ ಅಂತ ಹೇಳ್ತೀವಿ. ಅಲ್ಲಿ ಹೋಳ್ಕರ ಮನೆತನದ ಯಶವಂತರಾವ್ ಹೋಳ್ಕರ್ಗೆ ಒಂದು ಕಡೆಗಿದ್ರೆ, ಸಿಂಧಿಯಾ ಮನೆತನ ಮತ್ತು ಪೇಶ್ವೆ ಮನೆತನಗಳು ಎರಡು ಮತ್ತೊಂದು ಕಡೆಗಿದ್ದುವು. ಇವರಿಬ್ಬರ ನಡುವೆ ಆಂತರಿಕ ಕಚ್ಚಾಟ ಇತ್ತು. 1802ರಲ್ಲಿ ಹೋಳ್ಕರ್ ಸಿಂಧಿಯಾ ಮತ್ತು ಪೇಶ್ವೆಯನ್ನ ಸೋಲಿಸ್ತಾನೆ. ಸಿಂಧಿಯಾ ಮತ್ತು ಪೇಶ್ವೆಯನ್ನ ಸೋಲಿಸಿದ ನಂತರ ಸೋತಂತಹ ಪೇಶ್ವೆ ಈತ ಬೆಸ್ಸಿನ ಒಪ್ಪಂದವನ್ನು ಮಾಡಿಕೊಂಡು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳುತ್ತಾನೆ ಬ್ರಿಟಿಷರ ಜೊತೆ. ಅದಾದ ನಂತರದಲ್ಲಿ ಮರಾಠ ನಾಯಕರ ನಡುವೆ ಇದ್ದಂತಹ ಅಂತಃ ಕಲಹ ಕೊನೆಗೊಂಡು ಎಲ್ಲಾ ಮರಾಠ ನಾಯಕರು ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾರೆ. ಹಾಗಾಗಿ ಬೆಸ್ಸಿನ ಒಪ್ಪಂದ ಮರಾಠರ ನಡುವಿನ ಆಂತರಿಕ ಕಲಹವನ್ನ ಕೊನೆಗಾಣಿಸಿತು ಅಂತ ಹೇಳಿ ನಾವು ಹೇಳಬಹುದಾಗಿದೆ. ಇದು ಬೆಸ್ಸಿನ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಇದನ್ನ ಹೊರತುಪಡಿಸಿದ್ರೆ ಎರಡನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಲಾರ್ಡ್ ವೆಲ್ಲೆಸ್ಲಿ, ಇದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಲಾರ್ಡ್ ವೆಲ್ಲೆಸ್ಲಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಹಿಂದಿರುಗಿದ, ಏಕೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಸೊ ಲಾರ್ಡ್ ವೆಲ್ಲೆಸ್ಲಿ ಈತ ಯುದ್ಧ ಪ್ರಿಯನಾಗಿದ್ದ. ಇದರಿಂದಾಗಿ ಬ್ರಿಟಿಷ್ ಕಂಪನಿಗೆ ಆರ್ಥಿಕ ಹೊರೆ ಉಂಟಾಯಿತು. ಹಾಗಾಗಿ ಆತ ತನ್ನ ಸ್ವದೇಶದಲ್ಲಿಯೇ ಕಟು ಟೀಕೆಗೆ ಒಳಗಾದ. ಹಾಗಾಗಿ ಆತ ತನ್ನ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಸ್ವದೇಶಕ್ಕೆ ಹಿಂದಿರುಗಿದ್ದ ಅನ್ನುವಂಥದ್ದು ನಾಲ್ಕು ಅಂಶಗಳು ಬರ್ತವೆ. ಸೊ ಇದನ್ನು ಎರಡು ಅಂಕಕ್ಕೆ ನಾವು ಪ್ರಶ್ನೆಯನ್ನಾಗಿ ತೆಗೆದುಕೊಳ್ಳಬಹುದು. ಸೊ ಹೀಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧದ ನಂತರದಲ್ಲಿ ಲಾರ್ಡ್ ವೆಲೆಸ್ಲಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಕ್ಕೆ ಕಾರಣಗಳೇನು ಅಂತಂದಾಗ ಈ ಅಂಶಗಳನ್ನಲ್ಲಿ ಬರೀಬೇಕಾಗತ್ತೆ. ಮುಂದುವರೆದು ನಾವು ಮೂರನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಿರಿ ಅಂತಂದಾಗ ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದ ಕಾಲವನ್ನು ಬರಿತೀವಿ. 1817ರಿಂದ 1818ರವರೆಗೆ ನಡೀತದೆ. ಸೊ ಮರಾಠರಿಗೆ ಅಥವಾ ಮರಾಠ ನಾಯಕರಿಗೆ ತಮ್ಮ ಸ್ವಾಭಿಮಾನವನ್ನು ಮರಳಿ ಪಡೆದುಕೊಳ್ಳಬೇಕಾಗಿತ್ತು. ಅದು ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿತ್ತು ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ, ಅದನ್ನು ನಾವು ಬರೀಬೇಕಾಗತ್ತೆ. ಎರಡನೇದಾಗಿ ಮರಾಠರಿಗೆ ತಮ್ಮ ಸ್ವಾತಂತ್ರ್ಯವನ್ನು ಮರಳಿ ಗಳಿಸಬೇಕಾಗಿತ್ತು. ಹಾಗೇನೆ ಪೇಶ್ವೆ ಈತ ಪೂನಾದ ಬ್ರಿಟಿಷ್ ರೆಸಿಡೆಂಟಿನ ಮೇಲೆ ದಾಳಿಯನ್ನ ಮಾಡಿ ಅದನ್ನು ಸುಟ್ಟು ಹಾಕ್ತಾನೆ, ಅದನ್ನು ಬರೀಬೇಕಾಗತ್ತೆ. ಅದಾದ ನಂತರದಲ್ಲಿ
ನಾಗಪುರದ ಅಪ್ಪ ಸಾಹೇಬ ಮತ್ತು ಮಲ್ಹಾರ್ರಾವ್ ಹೋಳ್ಕರ್ ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾರೆ. ಆದರೆ ಮುಂದುವರೆದು 1818ರಲ್ಲಿ ಎರಡು ಯುದ್ಧದಲ್ಲಿ ಪೇಶ್ವೆ ಸೋತು ಹೋಗ್ತಾನೆ. ಆ ಎರಡು ಯುದ್ಧಗಳು ಯಾವುವು ಅಂದರೆ ಕೋರೆಗಾಂವ್ ಯುದ್ಧ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಈ ಪೇಶ್ವೆ ಸೋತು ಹೋಗ್ತಾನೆ. ಹೀಗಾಗಿ ಬ್ರಿಟಿಷರು ಸಂಪೂರ್ಣವಾಗಿ ಮರಾಠ ನಾಯಕರನ್ನು ಸೋಲಿಸಿ ಹಾಕುವುದರೊಂದಿಗೆ ಈ ಯುದ್ಧ ಕೊನೆಯಾಗತ್ತೆ. ಸೊ ಹೀಗೆ ಈ ಒಂದು ಯುದ್ಧವನ್ನು ನಾವು ವಿವರಿಸಬಹುದು, ಮೂರನೇ ಆಂಗ್ಲೋ ಮರಾಠ ಯುದ್ಧವನ್ನು ವಿವರಿಸಬಹುದು. ಅದಾದ ನಂತರ ಇನ್ನೊಂದು ಇಲ್ಲಿ ಪ್ರಮುಖವಾದಂಥ ಪ್ರಶ್ನೆ, ಪಂಜಾಬಿನಲ್ಲಿ ಬ್ರಿಟಿಷರು ಸಿಖ್ಖರಿಗೆ ನಂಬಿಕೆ ದ್ರೋಹ ಮಾಡಿದರೆ ಎಂದು ಹೇಗೆ ಸಮರ್ಥಿಸುತ್ತೀರಿ ಅನ್ನುವಂಥ ಪ್ರಶ್ನೆ ಬರುತ್ತೆ. ಸೊ ಪಂಜಾಬಿನಲ್ಲಿ ಬ್ರಿಟಿಷರು ಸಿಖ್ಖರಿಗೆ ನಂಬಿಕೆ ದ್ರೋಹ ಮಾಡಿದರೆ ಎಂದು ಹೇಗೆ ಸಮರ್ಥಿಸುತ್ತೀರಿ ಅನ್ನುವಂಥ ಪ್ರಶ್ನೆ ಎರಡು ಅಥವಾ ಮೂರು ಅಂಕಕ್ಕೆ ಕೇಳಬಹುದಾಗಿದೆ. ಇದೊಂದು ಅಪ್ಲೈಡ್ ಟೈಪ್ ಆಗಿರುವಂತಹ ಪ್ರಶ್ನೆ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಸೊ ಇಲ್ಲಿ ಪ್ರಮುಖವಾಗಿ ನಮಗೆ ನೋಡೋದಾದ್ರೆ 1809ರಲ್ಲಿ ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ನಿರಂತರ ಮೈತ್ರಿ ಒಪ್ಪಂದ ಏರ್ಪಟ್ಟಿತ್ತು. 1839ರಲ್ಲಿ ಸಿಖ್ಖರ ದೊರೆಯಾಗಿದ್ದಂತಹ ರಣಜಿತ್ ಸಿಂಗ್ ಮರಣ ಹೊಂದಿದ ನಂತರ ಬ್ರಿಟಿಷರು ಪಂಜಾಬ್ ಅನ್ನು ವಶಪಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಪ್ರಾರಂಭ ಮಾಡ್ತಾರೆ. 1845ರ ಡಿಸೆಂಬರ್ನಲ್ಲಿ ಇವರು ಪಂಜಾಬಿನ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಸೊ ಆಕ್ರಮಣವನ್ನು ಮಾಡಿದಾಗ ಪಂಜಾಬಿನಲ್ಲಿದ್ದಂಥ ಹಿಂದೂಗಳು, ಮುಸ್ಲಿಮರು ಮತ್ತು ಸಿಖ್ಖರು ಒಂದಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಅಲ್ಲಿ ಹಲವು ರಾಜದ್ರೋಹಿಗಳಿಂದಾಗಿ ಸಿಖ್ಖರಿಗೆ ಸೋಲುಂಟಾಯಿತು. 1846ರ ಲಾಹೋರ್ ಒಪ್ಪಂದದ ಮೂಲಕ ಈ ಯುದ್ಧ ಕೊನೆಗೊಂಡಿತು. ಈ ಎಲ್ಲ ಅಂಶಗಳನ್ನಲ್ಲಿ ಬರಿಬೇಕಾಗತ್ತೆ. ಸೊ ಇದನ್ನ ಎರಡಕ್ಕೂ ಕೇಳಬಹುದು ಅಥವಾ ಮೂರು ಅಂಕಕ್ಕೂ ಕೂಡ ಕೇಳಬಹುದಾಗಿದೆ. ಇದನ್ನು ಹೊರತುಪಡಿಸಿದರೆ ಇಲ್ಲಿ ಬರುವಂತಹ ಕೊನೆಯ ಮತ್ತೊಂದು ಪ್ರಶ್ನೆ ಯಾವುದು ಅಂದ್ರೆ, ಪಂಜಾಬಿನಲ್ಲಿ ಬ್ರಿಟಿಷರ ನೇರ ಆಳ್ವಿಕೆ ವಿಸ್ತರಿಸಲು ಪ್ರಯತ್ನಿಸಿದ್ದರ ಪರಿಣಾಮಗಳೇನು? ಲಾಸ್ಟ್ ಒಂದು ಪ್ರಶ್ನೆ ಬರಬಹುದು ಇಲ್ಲಿ. ಪಂಜಾಬಿನಲ್ಲಿ ಬ್ರಿಟಿಷರು ನೇರ ಆಳ್ವಿಕೆ ವಿಸ್ತರಿಸಲು ಪ್ರಾರಂಭಿಸಿದಾಗ ಅದರ ಪರಿಣಾಮಗಳೇನು ಅನ್ನುವಂಥ ಪ್ರಶ್ನೆ ಬರಬಹುದಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ 1848ರಲ್ಲಿ ಬ್ರಿಟಿಷರು ಪಂಜಾಬಿನಲ್ಲಿ ತಮ್ಮ ನೇರ ಆಳ್ವಿಕೆಯನ್ನು ನಡೆಸುವುದಕ್ಕೆ ಪ್ರಾರಂಭಿಸ್ತಾರೆ, ಪ್ರಯತ್ನವನ್ನು ಪ್ರಾರಂಭ ಮಾಡ್ತಾರೆ. ಇದನ್ನು ಪಂಜಾಬಿಗಳು ಪ್ರತಿಭಟಿಸಿದರು. ವಿಶೇಷವಾಗಿ ಲಾಹೋರ್ನಲ್ಲಿ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ, ಮುಲ್ತಾನ್ನಲ್ಲಿ ಮೂಲರಾಜ್ ಬ್ರಿಟಿಷರ ವಿರುದ್ಧ ಹೋರಾಟಗಳನ್ನು ಮಾಡ್ತಾರೆ. ಅಂತಿಮವಾಗಿ ಬ್ರಿಟಿಷರು ಜಯಗಳಿಸ್ತಾರೆ, ಪಂಜಾಬ್ ಅನ್ನ ನೇರ ಆಳ್ವಿಕೆಗೆ ಒಳಪಡಿಸಿದರು ಅಂತ. ಹೀಗೆ ಹಲವಾರು ಪ್ರಶ್ನೆ, ಸುಮಾರು 6-8 ಪ್ರಶ್ನೆಗಳು, 2 ಮತ್ತು 3 ಅಂಕದ 6-8 ಪ್ರಶ್ನೆಗಳು ಈ ಒಂದು ಭಾಗದಲ್ಲಿ ನಮಗೆ ಬರಬಹುದಾಗಿದೆ. ಸೊ ಹೀಗಾಗಿ ಇದು ಕೂಡ ಒಂದು ಪ್ರಮುಖವಾದಂತಹ ಅಧ್ಯಾಯ ಅಂತ ಹೇಳಿ ಹೇಳಬಹುದು. ಸೊ ಹೀಗೆ ಇತಿಹಾಸ ವಿಭಾಗದಲ್ಲಿ ಇಂದು ನಾವು 2 ಅಧ್ಯಾಯಗಳನ್ನು ನೋಡಿದ್ದೀವಿ. ಒಂದು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅನ್ನುವಂಥದ್ದು, ಅದರಲ್ಲಿ 1 ಅಂಕ 2 ಅಂಕ 3 ಅಂಕದ ಪ್ರಶ್ನೆಗಳನ್ನು ನೋಡಿದ್ದೀವಿ. ಹಾಗೇನೆ ಮುಂದುವರೆದು ನಾವು ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯನ್ನು ನೋಡುವಾಗ ಅಲ್ಲಿಯೂ ಕೂಡ 1 ಅಂಕ 2 ಅಂಕ ಮತ್ತು 3 ಅಂಕದ ಪ್ರಶ್ನೆಗಳನ್ನು ನಾವು ನೋಡಿದ್ವಿ. ಸೊ ಒಟ್ಟಾರೆ SSLC ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಓದುವುದಕ್ಕೆ ಅನುಕೂಲವಾಗಲಿ ಅನ್ನುವಂತಹ ಕಾರಣಕ್ಕಾಗಿ ಈ ಒಂದು ಫೇಸ್ಬುಕ್ ಲೈವ್ ಸರಣಿಯನ್ನ ಮಾಡ್ತಾ ಇದ್ದೇನೆ. ಸೊ ಮುಂದಿನ ದಿನಗಳಲ್ಲಿ ಮತ್ತೆ ಬೇರೆ ಬೇರೆ ಅಧ್ಯಾಯಗಳನ್ನು ಕೂಡ ನಾವು ನೋಡೋಣ. ನಾಳೆ ಬಹುತೇಕ ಇತಿಹಾಸ ವಿಭಾಗದ 3ನೇ ಅಧ್ಯಾಯ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಅದರ ಜೊತೆಗೆ ರಾಜ್ಯಶಾಸ್ತ್ರದ ಮೊದಲ ಅಧ್ಯಾಯ ಭಾರತದ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರೋಪಾಯಗಳು ಈ ಒಂದು ಪಾಠಗಳನ್ನು ನಾವು ನೋಡೋಣ. ಅಲ್ಲಿ ಬರಬಹುದಾದಂಥ ಪ್ರಶ್ನೆಗಳು ಯಾವುವು ಅನ್ನೋದನ್ನು ನೋಡಿ ಮತ್ತೆ ಮುಂದುವರೆದು ಹಲವಾರು ಪಾಠಗಳನ್ನು ನಾವು ಮತ್ತೆ ಮತ್ತೆ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ಫೇಸ್ಬುಕ್ ಲೈವ್ ಕಾರ್ಯಕ್ರಮಕ್ಕೆ ವಿದಾಯ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.